ನಮ್ಮ ಈ ಎಲ್ಲ ದಾಸಪುರಂದರ ಬಟ್ಟೆ ಅಂದ್ರೆ ಕಾಸ್ಟ್ಯೂಮ್ ಡಿಸೈನರ್ ಯಾರು ಅಂದ್ರೆ ಇಲ್ಲಿ ನೋಡಿ ಇವರೇ ಮಹೇಶ್ ಅಂತ. ಇವ್ರು ಏನ್ ಗೊತ್ತಾ, 12 ಜನ ಇರ್ಲಿ 10 ಜನ ಇರ್ಲಿ ಶಾರ್ಟ್ ಅಷ್ಟು ಜನ ಬೇಕು ಅಂದ್ರೆ ಟಕ್ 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 ಅಂತ ರೆಡಿ ಮಾಡಿ ಕಳಿಸೋ ಅಂತ ಏಕೈಕ ವ್ಯಕ್ತಿ ಮಹೇಶ್. ಇವ್ರಿಗೆ ನಿಮ್ಮೆಲ್ಲರ ಚಪ್ಪಾಳೆ ಬೇಕಪ್ಪ, ಆಯ್ತಾ? ಆಮೇಲೆ ನೀವು ನಿಜವಾಗ್ಲೂ ಕಣ್ಣಿಗೆ ಹಬ್ಬ ಅಂದ್ರೆ ತಪ್ಪಾಗೋದಿಲ್ಲ. ಇಲ್ಲಿ ನೋಡಿ ಎಲ್ಲರ ಬಟ್ಟೆ ನೋಡಿ, ನಮ್ಮ ದಾಸಪುರಂದರದ ಬಟ್ಟೆಗಳು, ನಮ್ಮ ಗಂಡು ಮಕ್ಕಳು ಹಾಕೋ ಬಟ್ಟೆಗಳು, ಈ ಪ್ರತಿ ಒಂದೂ ಇದನ್ನ ಅವರು ಮೇಂಟೈನ್ ಮಾಡ್ತಾರಲ್ಲ, ನಿಜವಾಗ್ಲೂ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು. ನಾವು ತುಂಬಾ ಕಷ್ಟ ಇದನ್ನ ಮೇಂಟೈನ್ ಮಾಡೋದು. ಪ್ರತಿ ಒಂದು ಶೂಟಿಂಗ್ ಮುಗಿತಿದ್ದಂಗೆ ಎಲ್ಲ ವಾಶ್ ಮಾಡಿ ಐರನ್ ಮಾಡಿ ಇಡ್ತಾರೆ ನೀಟಾಗಿ ನೋಡಿ. ಯಾವ್ದು ಯಾರಿಗೆ, ನಮಗೆ ಒಂದೊಂದ್ಸರಿ ಅನ್ಸುತ್ತೆ ಯಾವ ಬಟ್ಟೆ ಯಾರಿಗೆ ಹಾಕ್ತಾರಪ್ಪ ಇವರು, ಬಟ್ ಕರೆಕ್ಟ್ ಆಗಿ ನೀವು ಯಾವ ಕ್ಯಾರೆಕ್ಟರ್ಗೆ ಯಾವ ಕಲರ್ ಕೊಡ್ಬೇಕು ಅದೇ ಕೊಡ್ತಾರೆ. ಆಮತ್ತೆ ಒಂದೊಂದ್ಸರಿ ಏನಾಗುತ್ತೆ, ಸ್ಟಿಚ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬಿಟ್ಟಿರುತ್ತೆ, ಹಾಕೊಂಡು ಹಿಂಗೆಲ್ಲ ಬಂದ್ಬಿಡ್ತಾರೆ. ಮಹೇಶ್ ಹಿಂಗಿದೆ ಹಿಂಗಿದೆ ಅಂತಾರೆ, ಪಟ್ಟ ಅಂತ ಹಂಗೆ ಸ್ಟಿಚ್ ಹಾಕಿ ಹಂಗೆ ಕೊಟ್ಬಿಡ್ತಾರೆ. ನಮಗೂ ಅಷ್ಟೇ ಕರಿತಿರ್ತಾರೆ, ಮೇಡಮ್ ಶಾಂತ ಮೇಡಮ್ ಬನ್ನಿ ಶಾಂತ ಮೇಡಮ್, ಬ್ಲೌಸ್ ಹಾಕೊಂಬಿಟ್ರೆ ಒಂದೊಂದ್ಸರಿ ಹೋಗೋದೇ ಇಲ್ಲ, ಹಿಡ್ಕೊಂಡು ಕೂತಿರುತ್ತಿಲ್ಲಿ ಮಹೇಶ್ ಅಂತ ಕರಿಯೋದು. ಸರಿ, ಅಲ್ಲಿ ನಾವು ಕ್ಯಾರವನ್ನು ಮಿನಿ ಕ್ಯಾರವನ್ ಬನ್ನಿ, ನಾವು ಹೆಣ್ಣು ಮಕ್ಕಳು ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊಳ್ಳೋ ಮಿನಿ ಕ್ಯಾರವನ್ ನೋಡಿ. ನಾವು ಮನೆಯಿಂದ ಒಂದು ಡ್ರೆಸ್ ಹಾಕೊಂಬರ್ತೀವಿ, ಒಂದು ಪಿನ್ ಸಹಿತ ತರೋದಿಲ್ಲ, ಎಲ್ಲವೂ ಇಲ್ಲೇ ಸಿಗತ್ತೆ. ಇದೆಲ್ಲ ನೋಡಿ ಹೆಣ್ಮಕ್ಳದ್ದು ಇರತ್ತೆ. ಆಮೇಲೆ ನೀವು ಒಬ್ಬೊಬ್ರು ಇಲ್ಲಿ ಒಬ್ಬೊಬ್ರು ಒಡವೆಗಳು ಸಹಿತ ಅವರವರ ಹೆಸರು, ಆಯ್ತಾ ನೋಡಿ. ಈ ಥರ ಸರಸ್ವತಿ ಅಂದರೆ ಇದಿಷ್ಟು ಅಳದಿರುತ್ತೆ, ಶಾಂತಮ್ಮ ಅಂದರೆ ಇಂದು ಇಷ್ಟು ಬಾಕ್ಸಲ್ಲಿ ಶಾಂತಮ್ಮನ ಜ್ಯುವೆಲ್ರಿ ಇರುತ್ತೆ. ಇನ್ನು ಇದು ಗಂಡು ಮಕ್ಕಳ ಕ್ಯಾರವನ್ ಬನ್ನಿ, ಇದು ನೋಡಿ ಅವ್ರ ಮನೆಯಿಂದ ಹಾಕೊಂಬರೋದು ಒಂದೊಂದು ಡ್ರೆಸ್ ಅಷ್ಟೇ, ಎಲ್ಲವೂ ಮಹೇಶ ಕೈ ಚಳಕದಲ್ಲಿ ನಡೆಯುವಂಥದ್ದು, ಆಯ್ತಾ? ಇನ್ನೂ ನಿಮಗೆ ನೋಡಬೇಕು ಅಂದರೆ ಕಣ್ಣಿಗೆ ವೈಭವ ಅಂದರೆ ಈ ಒಡವೆಗಳು ನೋಡಬೇಕು ನೀವು. ಅಯ್ಯೋ ಅಯ್ಯೋ, ಮಹೇಶ್ ತೆಗಿಲ್ಲ ಮಹೇಶ್, ಹಾಂ ಇಲ್ಲಿ ನೋಡಿ, ಇದು ಆ ಬಟ್ಟೆಗಳಿದೆ, ಇದೆಲ್ಲ ಸ್ವಲ್ಪ ಖಾಲಿ ಮಾಡಿದ್ದಾರೆ, ಆಯ್ತಾ? ಹಿಂದೆ ಹಿಂದೆ ಇದೆ, ಬನ್ನಿ ಇಲ್ಲಿ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ನೋಡಿ ನೋಡಿ, ಇಲ್ಲಿ ಬನ್ನಿ ಒಳಗೆ ಬನ್ನಿ ಒಳಗೆ ಬನ್ನಿ. ಎಷ್ಟು ಬೇಕು ನಿಮಗೆ ಒಡವೆಗಳು ಇಲ್ಲಿ ನೋಡಿ, ಎಷ್ಟು ಬೇಕು, ಎಷ್ಟು ಪೇಟ ಬೇಕು ನೋಡಿ. ಇದೆಲ್ಲ ದಾಸಪುರಂದರ ಮಹಿಮೆ, ಇವೆಲ್ಲವೂ ನಡೀತಾ ಇರೋದು ನಮ್ಮ ಮಹೇಶ್ ಅವರ ಕೈ ಚಳಕದಲ್ಲಿ. ಅಲ್ಲಿ ನೋಡಿ, ಅದರಲ್ಲೂ ಇದೆ ಎಲ್ಲ ಕಡೆ ಒಡವೆ, ಅದು ಎಲ್ಲೆಲ್ಲಿ ಏನಿದೆಯೋ ಆ ಪುಣ್ಯಾತ್ಮನಿಗೆ ಗೊತ್ತು, ನಮಗಂತೂ ಗೊತ್ತಾಗಲ್ಲ. ಆಮೇಲೆ ನಿಮಗೆ ಟೈಲರಿಂಗ್ ಮಿಷಿನ್ ಇಲ್ಲೇ ಇದೆ, ಏನು ಬೇಕು ಅಂದರೆ ಇಲ್ಲೇ ಟಕ್ ಟಕ್ ಅಂತ ಹೊಲಿಗೆ ಹಾಕೊಟ್ಬಿಡ್ತಾರೆ, ರೆಡಿ ಮಾಡ್ಕೊಡ್ತಾರೆ. ಮಹೇಶ್ ಅವರೇ, ನೀವು ಈ ಕಾಸ್ಟ್ಯೂಮ್ಸ್ ಬಗ್ಗೆ ಎಲ್ಲ ಒಂದ್ಸರಿ ಅವ್ರ ಹತ್ರ ಮಾತಾಡಿ, ತಗೊಳ್ಳಿ ಮಾತಾಡಿ ಮಾತಾಡಿ. ನಾನು ಥಿಯೇಟ್ರಿಂದ ಬಂದವನು, ನಾನು ಇದು 3ನೇ ಸೀರಿಯಲ್ಲು, ಫಸ್ಟ್ ಹೋಗಿ ಹೋಗಿ ಮಹೇಶ್ವರ ಇಡೀ ಸಿದ್ಧಲಿಂಗೇಶ್ವರ, ಇದು 3ನೇ ಅವಕಾಶ. ಹಂಗಾಗಿ ರಂಗಭೂಮಿಲಿ ಹೆಚ್ಚು ಕೆಲಸ ಮಾಡಿದ್ರಿಂದ ಇದ್ರಲ್ಲಿ ಕೆಲಸ ಮಾಡೋಕೆ ಅನುಕೂಲ ಆಯಿತು. ಹಂಗಾಗಿ ಈ ತಂಡದಲ್ಲಿ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ, ಎಲ್ಲರೂ ಕಲಾವಿದರು ಇರ್ಬೋದು, ಡೈರೆಕ್ಟರ್ ಇರ್ಬೋದು, ಟೆಕ್ನಿಷಿಯನ್, ಎಲ್ಲರ ಜೊತೆಗೆ ಕೆಲಸ ಮಾಡ್ತಿದ್ವಿ. ಒಳ್ಳೆ ಟೀಮು, ಎಲ್ಲರಿಗೂ ಧನ್ಯವಾದಗಳು. ಹಾಂ ನೋಡಿ, ಹಿಂಗೆ ಹೇಳ್ತಿದ್ದಾರೆ ನಾವು ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂದಾಗ, ಪಾಪ ನಿಜ ಹೇಳ್ತೀನಿ, ಒಂದು ಕ್ಷಣಕ್ಕೂ ಇಲ್ಲಿವರೆಗೂ ಹೆಚ್ಚು ಕಮ್ಮಿ ಒಂದು 90 ಎಪಿಸೋಡ್ ಆಗ್ತಾ ಬಂದಿದೆ, 100 ಎಪಿಸೋಡ್ ಆಗ್ತಾ ಬಂದಿದೆ, ಆ ಮನುಷ್ಯನಿಗೆ ಆ ವ್ಯಕ್ತಿಗೆ ಒಂದು ಚೂರು ಕೋಪ ಅನ್ನೋದೇ ಬರೋದಿಲ್ಲ. ನಿಜವಾಗ್ಲೂ ಅದು ಕಲಿಸ್ಕೊಡೋದು ಎಲ್ಲಿ ಅಂದರೆ ನಮಗೆ ಥಿಯೇಟ್ರು, ನಮಗೆ ಪ್ರತಿಯೊಬ್ಬ ಕಲಾವಿದರಿಗೂ ಒಂದು ತಾಳ್ಮೆ, ಆ ಸಹನೆ ಎಲ್ಲವೂ ಕಲಿಸ್ಕೊಡೋದೇ ನಮ್ಮ ಥಿಯೇಟ್ರು. ಆ ಥಿಯೇಟ್ರು ತುಂಬ ಹೆಲ್ಪ್ ಆಗ್ತದೆ ನಮ್ಮ ಕೆಲವರು, ನಮ್ಮ ದೀಪಕ್ ಇರ್ಬೋದು, ನಾವಿರ್ಬೋದು, ನಮ್ಮ ದಿವ್ಯಾ ಇರ್ಬೋದು, ನಮ್ಮ ಸುಬ್ಬು ಇರ್ಬೋದು, ಆಮೇಲೆ ನಮ್ಮ ಲಕ್ಷ್ಮೀ ನಾಡಿಗವ್ರಿಗಿರ್ಬೋದು, ಪ್ರತಿಯೊಬ್ಬರಿಗೂ ಥಿಯೇಟ್ರು ಬ್ಯಾಕ್ಗ್ರೌಂಡು ನಮಗೆ ಒಂಥರ ತುಂಬ ಕಲಿಕೆ ಅಲ್ಲಿ ನಮಗೆ ಕಲಿಸೋದು. ಹಾಗಾಗಿ ಇವೆಲ್ಲವೂ ನಾವು ಸಹಿಸ್ಕೊಳ್ತೀವಿ. ಅಂದರೆ ಕಷ್ಟ ಸುಖ ಎಲ್ಲವೂ ಅನುಭವಿಸ್ಕೊಂಡು ಹೆಂಗೋ ಆಗ್ಲಪ್ಪ ಆಗ್ಲಪ್ಪ ಪ್ರಾಜೆಕ್ಟ್ ಚೆನ್ನಾಗಾಗಲಿ ಅಂತ, ಅದು ಸಾಧ್ಯ ಇಲ್ಲದೇ ಇರೋ ಮಾತು ಕೆಲವೊಂದ್ಸರಿ ಅದು, ಆಯಿತಾ? ಆಮೇಲೆ ನೋಡಿ ನೋಡಿ ಸೀರೆಗಳು ನೋಡಿ, ಇದೆಲ್ಲ ಶಾಂತಮ್ಮಂದು, ಆಯಿತಾ? ಒಬ್ಬೊಬ್ಬರದ್ದು ಒಂದೊಂದು ಕಡೆ ಇಟ್ಬಿಟ್ಟಿರ್ತಾರೆ. ಇದೆಲ್ಲ ಶಾಂತಮ್ಮಂದು, ಇದೆಲ್ಲ ರುಕ್ಮಿಣಿದು, ಈಗ ಪದ್ಮಾವತಿದು, ಆಯಿತಾ? ಆಮೇಲೆ ಪದ್ಮಾವತಿ ಮುಗೀತು, ಇವಾಗ ಸರಸ್ವತಿದು, ಇವೆಲ್ಲ ನೋಡಿ ಎಷ್ಟಿದೆ ನೋಡಿ. ನಿಜವಾಗ್ಲೂ ತುಂಬ ಖುಷಿ ಆಗತ್ತೆ, ಯಾಕಂದರೆ ನೀವು ಒಂದು ಸಿನಿಮಾದಲ್ಲಿ ಈ ಥರ ವೈಭವ ನೋಡೋದಕ್ಕೆ ಸಾಧ್ಯ, ಸೀರಿಯಲ್ನಲ್ಲಿ ಇಷ್ಟು ಕಾಸ್ಟ್ಯೂಮ್ಸು, ಇಷ್ಟು ಜ್ಯುವೆಲ್ರಿ, ಈ ಥರ ಶ್ರದ್ಧೆಯಿಂದ ಕೆಲಸ ಮಾಡೋದು ನನಗಂತೂ ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸು, ತುಂಬ ಖುಷಿ ಆಗುತ್ತೆ.
ವೀಕ್ಷಕರೇ, ಅಂದ್ರೆ ಕಲಾವಿದ್ರು ಹೇಗೆ ಇದ್ರು, ಮುಖದಲ್ಲಿ ಏನೇ ಕರೆ ಇದ್ರು ಅದನ್ನ ಮುಚ್ಚಿ ನೀಟಾಗಿ ನೋಡೋರ್ ಕಣ್ಣಿಗೆ ಫಳಫಳ ಅನ್ನೋ ಹಂಗ್ ಮಾಡ್ತಾರೆ ಅಂದ್ರೆ ನಮ್ಮ ಮೇಕಪ್ ಆರ್ಟಿಸ್ಟ್ ಅಲ್ವಾ. ಅಂದ್ರೆ ನಾನ್ ಹೇಳ್ತಾ ಇರೋದು ಹಿಂಗಿದ್ರು ಇಷ್ಟು ಚೆನ್ನಾಗಿ ತೋರ್ಸೋರು ಇವರೇ. ಹಾಗಂತ ನಾನೇನು ಹೆಂಗಿಲ್ಲ, ಜೋಕ್ ಮಾಡ್ತಾ ಇದ್ದೀನಿ ಅಷ್ಟೇ. ನಿಮ್ಗೂ ಗೊತ್ತಲ್ವಾ ಚಂದ್ರಕಲಾ ಮೋಹನ್ ಹೇಗಿದ್ದಾರೆ ಅಂತ. ಮಾಡಿಯಪ್ಪ.